ಇದುವರೆಗೂ ಕೆಮ್ಮು ಬಂದ್ರೆ ನೀವು ಸಾಮಾನ್ಯವಾಗಿ ಏನ್ ಮಾಡ್ತಿದ್ವಿ? ಕೆಮ್ಮಲ್ವಾ? ಕೆಮ್ಮಿಗೆ ವೈದ್ಯರ ಪ್ರಿಸ್ಕ್ರಿಪ್ಷನ್ ಬೇಡ, ಆಸ್ಪತ್ರೆಗೆ ಹೋಗೋ ಅವಶ್ಯಕತೆ ಇಲ್ಲ ಅಂತ ನಿಯರ್ ಬೈ ಮೆಡಿಕಲ್ ಶಾಪ್ಗೆ ಹೋಗಿ ಕೆಮ್ಮಿನ ಸಿರಪ್ ಅನ್ನು ಸುಲಭವಾಗಿ ತೆಗೆದುಕೊಂಡು ಬರ್ತಿದ್ವಿ. ಆದ್ರೆ ಇನ್ ಮುಂದೆ ಈ ರೀತಿ ಕಫ್ ಸಿರಪ್ ಅನ್ನು ಔಷಧಾಲಯದಲ್ಲಿ ಪರ್ಚೇಸ್ ಮಾಡೋಕೆ ಆಗಲ್ಲ. ಯಾಕೆ ಅಂತೀರಾ? ದೇಶಾದ್ಯಂತ ಕೆಮ್ಮಿನ ಸಿರಪ್ಗಳ ಖರೀದಿ ಮತ್ತು ಮಾರಾಟಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ದೊಡ್ಡ ಬದಲಾವಣೆ ತಂದಿದೆ. ಹೌದು, ಹೊಸ ನಿಯಮದ ಪ್ರಕಾರ ಓವರ್ ದಿ ಕೌಂಟರ್ ಮಾರಾಟಕ್ಕೆ ಸಂಪೂರ್ಣವಾಗಿ ನಿರ್ಬಂಧಿಸಲಾಗಿದೆ. ಆರೋಗ್ಯ ಸಚಿವಾಲಯವು 1945ರ ಡ್ರಗ್ಸ್ ನಿಯಮಗಳಲ್ಲಿ ತಿದ್ದುಪಡಿ ಮಾಡಿ ಇದರ ಬಗ್ಗೆ ವಿಶೇಷ ಅಧಿಸೂಚನೆ ಹೊರಡಿಸಿದೆ. ಈ ಅಧಿಸೂಚನೆ ಪ್ರಕಾರ ಈಗ ಕೆಮ್ಮಿನ ಸಿರಪ್ಗಳು ಮತ್ತು ಬೇರೆ ಔಷಧೀಯ ಸಿರಪ್ಗಳನ್ನು ಖರೀದಿಸಲು ನೋಂದಾಯಿತ ವೈದ್ಯರಿಂದ ಪ್ರಿಸ್ಕ್ರಿಪ್ಷನ್ ಪಡೆಯುವುದು ಕಡ್ಡಾಯವಾಗಿರುತ್ತದೆ. ಯಾವುದೇ ಆಸ್ಪತ್ರೆ ಅಥವಾ ಮೆಡಿಕಲ್ ಶಾಪ್ಗಳಲ್ಲಿ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಸಿರಪ್ಗಳನ್ನು ನೀಡಲು ಪರ್ಮಿಷನ್ ಇರೋದಿಲ್ಲ. ಹೀಗಾಗಿ ಮೊದಲೆಲ್ಲ ಈಸಿಯಾಗಿ ಪಡೆಯುತ್ತಿದ್ದಂತೆ ಇನ್ಮುಂದೆ ಸಿರಪ್ ಕೊಡಿ ಅಂತ ಕೇಳೋಕೆ ಆಗಲ್ಲ. ಹೊಸ ನಿಯಮಗಳ ಅಡಿಯಲ್ಲಿ ಔಷಧಿಗಳ ವೇಳಾಪಟ್ಟಿ ಕೆ ನಲ್ಲಿ ಇದ್ದ ಸಿರಪ್ ಎಂಬ ಪದವನ್ನು ತೆಗೆದು ಹಾಕಲಾಗಿದೆ. ವೇಳಾಪಟ್ಟಿ ಕೆ ಅಡಿಯಲ್ಲಿ ಕೆಲವು ಔಷಧಿಗಳಿಗೆ ವಿಶೇಷ ವಿನಾಯಿತಿ ನೀಡಲಾಗಿತ್ತು. ಅಂದ್ರೆ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಕೂಡ ಮಾರಾಟ ಮಾಡಬಹುದಾಗಿತ್ತು. ಈಗ ಸಿರಪ್ ಎಂಬ ಪದವನ್ನು ತೆಗೆದು ಹಾಕಿರೋದ್ರಿಂದ ಹಲವು ಸಿರಪ್ಗಳಿಗೆ ಈವರೆಗೂ ಇದ್ದ ವಿನಾಯಿತಿ ಇನ್ಮುಂದೆ ಅನ್ವಯವಾಗಲ್ಲ. ವಿಶೇಷವಾಗಿ ಕೆಮ್ಮಿನ ಸಿರಪ್ಗಳಿಗೆ ವೈದ್ಯರ ಚೀಟಿಯೇ ಮುಖ್ಯ ದಾಖಲೆ. ಈ ನಿಯಮ ಜಾರಿಗೆ ತರಲು ಪ್ರಮುಖ ಕಾರಣ ಅಂದ್ರೆ ಮೊದಲನೆಯದು ಮಾದಕ ದ್ರವ್ಯಗಳ ದುರುಪಯೋಗವನ್ನು ತಡೆಗಟ್ಟುವುದು. ಕೆಲವು ಕೆಮ್ಮಿನ ಸಿರಪ್ಗಳಲ್ಲಿ ಇದ್ದ ವಿಶೇಷ ರಾಸಾಯನಿಕ ಪದಾರ್ಥಗಳನ್ನು ಕೆಲವರು ನಶೆಗಾಗಿ ದುರುಪಯೋಗ ಮಾಡಿಕೊಳ್ಳುತ್ತಿದ್ದಾರೆಂಬ ವರದಿಗಳು ಬಂದಿದ್ದವು. ಎರಡನೆಯದು ರೋಗಿಗಳ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳುವುದು. ವೈದ್ಯರ ಸಲಹೆ ಇಲ್ಲದೆ ಸ್ವಯಂ ಔಷಧ ಸೇವನೆ ಮಾಡುವುದರಿಂದ ಹಲವು ಬಾರಿ ಅನಾಹುತಗಳು ನಡೆದಿವೆ. ಇದರ ಜೊತೆಗೆ ಇತ್ತೀಚಿನ ವರ್ಷಗಳಲ್ಲಿ ಹಲವಾರು ರಾಜ್ಯಗಳಲ್ಲಿ, ವಿಶೇಷವಾಗಿ ಮಧ್ಯಪ್ರದೇಶದಲ್ಲಿ ಕೆಮ್ಮಿನ ಸಿರಪ್ಗಳಿಗೆ ಸಂಬಂಧಿಸಿದ ಗಂಭೀರ ಘಟನೆಗಳು ನಡೆದಿವೆ. ಕೆಲ ಕಡೆಗಳಲ್ಲಿ ಕೆಮ್ಮಿನ ಸಿರಪ್ ಸೇವನೆ ಮಾಡಿದ ನಂತರ ಅನೇಕ ಜನರು ಸಾವನ್ನಪ್ಪಿರುವ ಪ್ರಕರಣಗಳು ಬೆಳಕಿಗೆ ಬಂದಿವೆ. ಹೀಗಾಗಿ ಸರ್ಕಾರ ನಿಯಮಗಳನ್ನು ಬಿಗಿಗೊಳಿಸಿ ಕೆಮ್ಮಿನ ಸಿರಪ್ಗಳ ಮಾರಾಟವನ್ನು ನಿಯಂತ್ರಿಸಲು ನಿರ್ಧರಿಸಿದೆ. ಈಗಿನಿಂದ ಕೆಮ್ಮು ಬಂದ್ರೆ ಮೊದಲು ವೈದ್ಯರನ್ನು ಭೇಟಿ ಮಾಡಿ ಅವರ ಸಲಹೆ ಪಡೆಯಬೇಕು. ವೈದ್ಯರು ರೋಗಿಯ ಸ್ಥಿತಿ, ವಯಸ್ಸು, ಇತರೆ ಆರೋಗ್ಯ ಸಮಸ್ಯೆಗಳನ್ನು ಪರಿಶೀಲಿಸಿ ಯಾವ ಸಿರಪ್ ಸೂಕ್ತ ಅಂತ ಪ್ರಿಸ್ಕ್ರಿಪ್ಷನ್ ನೀಡ್ತಾರೆ. ಆ ಪ್ರಿಸ್ಕ್ರಿಪ್ಷನ್ ತೋರಿಸಿದವರಿಗೆ ಮಾತ್ರ ಔಷಧಾಲಯಗಳು ಸಿರಪ್ ನೀಡಬೇಕಾಗುತ್ತದೆ.